ಇತಿಹಾಸ ಹೊಂದಿರುವ ನಮ್ಮ ಭಾರತ ದೇಶ ಅಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಾಂತ ಪ್ರಚಾರಕ ನರೇಂದ್ರ ಹೇಳಿದ್ದಾರೆ. ಸಮಾಜದಲ್ಲಿ ಸಾಮರಸ್ಯ ಮೂಡಿಸುವುದಕ್ಕಾಗಿ ದೇಶದಾದ್ಯಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಸಂಘದ ಕರ್ನಾಟಕ ಉತ್ತರ ಪ್ರಾಂತ ಪ್ರಚಾರಕ ನರೇಂದ್ರ ಹೇಳಿದ್ದಾರೆ. ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಆವರಣದಲ್ಲಿ ಹಿಂದೂ ಸಮ್ಮೇಳನ ಆಯೋಜನಾ ಸಮಿತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಹಿಂದೂ ಸಮ್ಮೇಳನದಲ್ಲಿ ಮುಖ್ಯ ವಕ್ತಾರರಾಗಿ ಮಾತನಾಡಿ, ಸುಮಾರು 50,000 ವರ್ಷಗಳ ಸುದೀರ್ಘ ಇತಿಹಾಸ ಹೊಂದಿದ ನಮ್ಮ ಭಾರತದ ದೇಶ ಹೆಸರು ಬಂದದಕ್ಕಾಗಿ ಇಡೀ ಜಗತ್ತು ನಮ್ಮ ದೇಶವನ್ನ ವಿಶ್ವದ ಗುರು ಅಂತ ಸ್ವೀಕಾರ ಮಾಡಿತ್ತು. ಅನೇಕ ದೇಶಗಳಲ್ಲಿ ಯುದ್ಧ ಕಾಣ್ತಾ ಇರುವುದು ನಾವು ಕಂಡಿದ್ದೇವೆ. ಆದ್ರೆ ಇಡೀ ವಿಶ್ವದಲ್ಲಿ ಅತ್ಯಂತ ಶಾಂತವಾಗಿರುವ ನಮ್ಮ ಭಾರತ ದೇಶವಾಗಿದೆ. ತಾರತಮ್ಯ ಜಾತಿ ನಾವು ಮಾಡಬಾರದು ಅಂತ ಹೇಳಿದ್ದಾರೆ. ಕಾರ್ಯಕ್ರಮಕ್ಕೂ ಮುಂಚಿತವಾಗಿ ಪ್ರಮುಖ ಬೀದಿಗಳಲ್ಲಿ 12ನೇ ಶತಮಾನದ ಶರಣರ ಭಾವಚಿತ್ರದೊಂದಿಗೆ ಪ್ರಮುಖ ಬೀದಿ ಬದಿಗಳಲ್ಲಿ ವೈಭವದ ಶೋಭಾಯಾತ್ರೆ ಜರುಗಿತು. ಈ ಸಂದರ್ಭದಲ್ಲಿ ಶಿವಶಂಕರ ಮಠದ ಶಿವಶಂಕರ ಶಿವಾಚಾರ್ಯರು, ಕೊತ್ತಲ ಬಸವೇಶ್ವರದ ದೇವಾಲಯದ ಶ್ರೀ ಸದಾಶಿವ ಸ್ವಾಮೀಜಿ, ಹಿಂದೂ ಸಮ್ಮೇಳನ ಆಯೋಜನಾ ಸಮಿತಿ ಅಧ್ಯಕ್ಷ ಅಶೋಕ್ ಪವಾರ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಶಾರದಾ ಪಾಠಶಾಲೆಯ ಅಂಜನಾ ಭೋವಿ ಪ್ರಾರ್ಥಿಸಿದ್ರು. ಸಮಿತಿ ಸದಸ್ಯ ವಸಂತ ದತ್ತ ಸ್ವಾಗತಿಸಿದ್ರು. ಕಾಶಿನಾಥ್ ನಿರ್ಗುಂದ ವಂದಿಸಿದ್ರು. ಪ್ರವೀಣ್ ಕುಲಕರ್ಣಿ ನಿರೂಪಣೆ ಮಾಡಿದ್ರು. ಹಿಂದೂ ಸಮಾಜದ ಯಾವ ಉಪದೇಶಗಳಿರ್ಬೋದು, ಉದಾಹರಣೆಗಳಿರ್ಬೋದು, ಅದರಂತೆ ನನ್ನ ಜೀವನ ನಡೀತಾ ಇದೆಯಾ? ಈ ರೀತಿಯ ಒಂದು ಆತ್ಮಾವಲೋಕನಕ್ಕೆ ಬಹುಶಃ ಯೋಗ್ಯವಾದಂತಹ ಒಂದು ಪರಿಸರವನ್ನ ಇವತ್ತಿನ ಕಾರ್ಯಕ್ರಮ ಸೃಷ್ಟಿ ಮಾಡಿದೆ ಅಂತ ನನಗನ್ಸುತ್ತೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಮಾನೋತ್ಸವದ ಸಂದರ್ಭದಲ್ಲಿ ನಾವೆಲ್ಲ ಇಲ್ಲಿದ್ದೀವಿ. ಶತಮಾನೋತ್ಸವದ ಒಂದು ಕಾರ್ಯಕ್ರಮ ಹಿಂದೂ ಸಮಾಜದ ನೇತೃತ್ವದಲ್ಲಿ ಇಡೀ ದೇಶದಲ್ಲಿ ಹಿಂದೂ ಸಮ್ಮೇಳನವನ್ನು ಆಯೋಜನೆ ಮಾಡಬೇಕು. ಸಂಘದ ಹೆಸರಿನಲ್ಲಿ ಅಲ್ಲ, ಸಮಾಜದ ನೇತೃತ್ವದಲ್ಲಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 3 ವರ್ಷ ತುಂಬಿತು, ಆ ಕಾರ್ಯಕ್ರಮ ಇದಲ್ಲ. ಬದಲಾಗಿ ಸಂಘ ಯಾವ ವಿಚಾರವನ್ನು ಇಟ್ಕೊಂಡು 100 ವರ್ಷಗಳ ಹಿಂದೆ ಪ್ರಾರಂಭ ಆಗಿತ್ತು, ಅದಕ್ಕಿಂತ ಮೊದಲು 100 ವರ್ಷಗಳ ಕಾಲ ಯಾವ ಸಾಧು ಸಂತರು, ಶರಣರು ಇವರೆಲ್ಲರೂ ಸಮಾಜಕ್ಕೆ ಒಂದು ದಿಕ್ಕನ್ನ ತೋರಿಸಿದ್ರು, ಅದೇ ಹಾದಿಯಲ್ಲಿ ನಾವು ಹೊರಟಿರುವ ಇಲ್ಲೋ, ಇದನ್ನ ಸಿಂಹಾವಲೋಕನ ಮಾಡ್ಕೊಳ್ಳೋಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ. ಹೀಗಾಗಿ ಈ ಸಂದರ್ಭದಲ್ಲಿ ಇವತ್ತಿನ ಪೀಳಿಗೆ ನಮ್ಮ ಪ್ರಾಚೀನ ಸಂಸ್ಕೃತಿಯನ್ನ ಒಂದು ಸಾರಿ ಸ್ಮರಣೆ ಮಾಡ್ಕೊಳ್ಳುವಂತ ಅವಶ್ಯಕತೆ ಇದೆ. ನಾವೆಂತಹ ಶ್ರೇಷ್ಠ ಸಂಸ್ಕೃತಿಯ ವಾರಸುದಾರರು, ನಮ್ಮ ಪೂರ್ವಜರು ಎಂತ ಅದ್ಭುತ ಜೀವನವನ್ನ ನಡೆಸಿದ್ರು, ಇದೆಲ್ಲವನ್ನು ಸಹಿತ ಇವತ್ತಿನ ಪೀಳಿಗೆ. ಶರಣಪ್ಪ ಇಳಿ, SSV TV ನ್ಯೂಸ್, ಸೇಡಂ.